ಇದ್ಯಾವ ವಾಸಂತ ಮಾಸದ ಕೋಗಿಲಿ ಎಷ್ಟೊಂದು ಕೂಗುವೆಂದು ಕೂಗಿ ಹಾಡುತ್ತಿದೆಯಲ್ಲ. ಏನಿವಳ ಮೈಮಾಟ, ಸೂರ್ಯನ ಕಿರಣಕ್ಕೆ ಅರಳಿದ ಪುಷ್ಪದಂತೆ ಇವಳ ಮೈಮಾಟ. ಪುಷ್ಪದ ಮಕರದ ದೊಮ್ಮನ್ನು ತುಂಬಿ ಬಂದು ಹೀರಲು ಬಯಸಿದಂತೆ ನಾನಿವಳ ಸೌಂದರ್ಯ ಸುಗಂಧವನ್ನು ಹೀರಲು ಉತ್ಸುಕನಾಗಿದ್ದೇನೆ. ಶ್ರೀಗಂಧದ ಪ್ರತಿಬಿಂಬ ಹೊಂದಿರುವ ಈ ಹೆಣ್ಣಿಗೆ ಇವಳ ಪ್ರತಿಯೊಂದು ಅಂಗಕ್ಕೂ ನಾವು ತಿಕ್ಕಿ ಇವಳ ತುಟಿ ಕಚ್ಚಿ ಅಮೃತ ಹೀರೋದೇ ನನ್ನ ಬಯಕೆ. ಓಹೋ, ಇವಳು ವೀರನಗೌಡನ ತಂಗಿ ಮಹಾಲಕ್ಷ್ಮಿ. ಲಕ್ಷ್ಮಿ ಅವರೇ? ಯಾರವರು? ಹಾ, ಹೆದರಬೇಡ, ನಾನು ನಿಮ್ಮ ತಂದೆ ಸ್ನೇಹಿತ ಮನೋಹರ. ಗೊತ್ತಾಯ್ತು. ನೀವೇಕೆ ಇಲ್ಲಿಗೆ ಬಂದಿದ್ದೀರಾ? ನಿತ್ಯ ರಕ್ಷಣೆಯಲ್ಲಿ ಪಂಜರದಲ್ಲಿ ಇರಬೇಕಾದ ಅರಿಗಿಳಿ ಎಂದು ಎಲ್ಲರ ನೋಡೋ ಹಾಗೆ ಹೊರಗೆ ಬಂದಿದೆಯಲ್ಲ ಪಾಪ. ಇದಕ್ಕೆ ಯಾವ ದುಂಬಿಯಾದರೂ ಬಂದು ಚುಂಬಿಸುತ್ತದೆ ಎಂದು ನಾನೇ ಓಡಿ ಬಂದೆ ನಿನ್ನ ರಕ್ಷಣೆಗೆ. ರಕ್ಷಣೆ ಕೊಟ್ಟಾಯ್ತಲ್ಲ, ತಾವಿನ್ನಿಂದ ಹೊರಟೋಗ್ಬೋದು. ನಾನು ಹಾಗೆ ಹೊರಟು ಹೋಗಲು ಬಂದಿಲ್ಲ ಲಕ್ಷ್ಮಿ. ಬಹಳ ದಿನಗಳಿಂದ ಕಾಯ್ದು ಕುಳಿತ ನಿನ್ನ ಕೊರಳಿಗೆ ಬಾಳೆಂಬ ತಾಳಿ ಕಟ್ಟಿ ನಿನ್ನನ್ನು ನನ್ನ ಬಾಳ ಸಂಗಾತಿಯನ್ನಾಗಿ ಮಾಡಿಕೊಳ್ಳಲು ಬಂದಿರುವೆ. ಏನೋ ಮೂರ್ಖ, ನಾನು ಯಾರು ಗೊತ್ತಾ? ಕೋಟ್ಯಾಧೀಶ್ವರ MLA ತಂಗಿ ನಾನು. ನನ್ನ ಕೊರಳಿಗೆ ತಾಳಿಯನ್ನು ಕಟ್ತೀಯ? ನಿನಗೆಲ್ಲೋ ಭ್ರಮೆ. ಭ್ರಮೆ? ಚನಾರದಲ್ಲಿ ಹಣ್ಣ ಕೈ ಹಣ್ಣನ್ನು ಸೃಷ್ಟಿಸಿ ಪಡೆಯಬಲ್ಲ ಈ ಕಲಾ ಬ್ರಹ್ಮನಿಗೆ ಭ್ರಮೆ? ಏ ಲಕ್ಷ್ಮಿ, ಈ ನಿನ್ನ ಕೆಟ್ಟ ಆಲೋಚನೆ ಬಿಟ್ಟು ಒಂದು ದಿಟ್ಟ ನಿರ್ಧಾರಕ್ಕೆ ಬಾ. ಈ ಭ್ರಮೆ ಎಂಬ ನಿದ್ರೆಯಿಂದ ಬೇಗ ಸ್ಪಂದನೆ ತುಂಬಿಕೊಂಡು ಬಾ. ಇವ ಚೆಲುವ ಚಂದಿರನ ಹೃದಯದಲ್ಲಿ ಅಡಗಿದ ಚುಕ್ಕಿ ನೀನಾಗು ಬಾ. ನನ್ನಂತರಂಗದಲ್ಲಿ ಅಡಗಿದ ದೇವತೆ ನೀನಾಗು ಬಾ. ಸಾಧ್ಯವಿಲ್ಲ ಎಂದು ತಿಳಿದುಕೋ ನೀನು. ಮಧುರ ಪ್ರೇಮ ಭಾವನೆ ಇಲ್ಲದ ಮದುವೆ ಮಸನಕ್ಕೆ ಸಮ. ಒಟ್ಟಿಗೆ ಇಲ್ಲದೆ ಅಪ್ಪಿ ನಡೆದರೆ ತೂತು ಬಿದ್ದ ಧೋನಿಗೆ ಸಮ. ನೋಡು, ಅಷ್ಟಕ್ಕೂ ಮಿಸ್ಟರ್ ಮನೋಹರ್, ನೀ ಕಟ್ಟುವ ತಾಳಿ ನೇನು ಹಗ್ಗಕ್ಕೆ ಸಮ. ದೂರ ಸರಿ. ಏನು? ನಾ ಕಟ್ಟುವ ತಾಳಿ ನೀನು ಹಗ್ಗಕ್ಕೆ ಸಮಾನವೇ? ಮಧುರ ಭಾವನೆಗಳಿಲ್ಲದ ಮದುವೆ ಮಸನಕ್ಕೆ ಸಮಾನವೇ? ಏ ಲಕ್ಷ್ಮಿ, ನೋಡು, ಮರ್ಯಾದಿಂದ ಹೇಳ್ತೀನಿ. ಹೆಣ್ಣೆಂಬುದು ಭೋಗದ ವಸ್ತು ಎಂದು ತಿಳಿದುಕೊಂಡು ಒಂದು ಹೆಣ್ಣಿಗೆ ಹೀಯಾಳಿಸಿ ಮಾತನಾಡಿದ್ರೆ ನಿನ್ನ ಕರಳುಗನ್ನು ಕೊಯ್ಯುವ ದುರ್ಗೆ ನಾನಾಗಬೇಕಾಗ್ತದೆ. ಎಚ್ಚರವಿರಲಿ. ಅದು ಈ ವೀರಾದಿ ವೀರನಿಗೆ ಎತ್ತರ. ಎಲೆ ಹೊತ್ತ ಹೆಣ್ಣೆ, ಕೇಳಿಲ್ಲಿ ಆ ನಿನ್ನ ಹೆಣ್ಣಿನ ದುರ್ಗಾ ಶಕ್ತಿಯ ಕಥೆಯನ್ನು. ಸೂರ ಸುಂದರ ಹಂಗತ ತನ್ನ ಗಂಡ ಎದುರಿದ್ದರು ಮರೆ ಹಚ್ಚಿ ತನ್ನ ಸುಖ ಪಡೆದುಕೊಂಡು ಹಾದರ ಹೆಣ್ಣುಗಳಿಷ್ಟಿಲ್ಲ ಈ ನಿನ್ನ ನೆಲದಲ್ಲಿ. ಮದುವೆಗೆ ಮುಂಚೆ ಗರ್ಭ ಧರಿಸಿ ಮತ್ತೊಬ್ಬನ ಮಡದಿಯಾಗಿ ನಾನೇ ಮಹಾಗರ್ತಿ ಎಂದು ಹೇಳುವ ಹೆಣ್ಣುಗಳಿಷ್ಟಿಲ್ಲ ಈ ನಿನ್ನ ಹಾಳ ಸಮಾಜದಲ್ಲಿ. ಈಗ ನನ್ನ ಮಾತು ಮೀರಿದರಿ ನೀನ ಶೀಲಗಟ್ಟ ಹೆಣ್ಣೊಂದು ನಿನ್ನದೇ ಹೊಸ ಚರಿತ್ರೆ ಬರೆದು ಬೀಸಾಕುವೆ ನಿನ್ನ ಹಾಳ ಸಮಾಜದಲ್ಲಿ. ಎಚ್ಚರ. ಹಾಗಾದ್ರೆ ಇದೇ ನಿನ್ನ ನಿರ್ಧಾರ? ನಿರ್ಧಾರವೆಂದು ಕೇಳುತ್ತೀಯಲ್ಲ ಲಕ್ಷ್ಮಿ. ಎಂದು ನಿಮ್ಮ ತಂದೆಗೆ ಸ್ನೇಹಿತನಾಗಿ ನಿಮ್ಮ ಫ್ಯಾಕ್ಟರಿಗೆ MD ಆಗಿ ನಿಂತೇನೋ ಅಂತೆ ನೀವು ನನ್ನ ಹೃದಯದಲ್ಲಿ ಇಟ್ಟುಕೊಂಡು ದಿನಾನಿತ್ಯ ನೆನಪಿಸಿಕೊಳ್ತಿದ್ದೇನೆ. ನಿನ್ನದನ್ನು ಕಿತ್ತು ಎಸೆಯಬೇಡ ಲಕ್ಷ್ಮಿ, ಪ್ಲೀಸ್. ಒಂದ್ ವೇಳೆ ಕಿತ್ತು ಎಸೆದ್ರೆ? ಸತ್ಯ ಶಿರಮನಾಗಿ ಬಾಳುವ ಪವಿತ್ರ ಎಂಬ ಶೀಲ ತಿಂದು ಸಿಪ್ಪೆ ಮಾಡಿ ಬೀಸಾಕುವೆ ನಿನ್ನ ಹಾಳ ಸಮಾಜದಲ್ಲಿ. ಏ ಹುಚ್ಚ, ಈ ನಿನ್ನ ಕಠೋರ ಮಾತಿಗೆ ಹೆದರಿ ಈ ನನ್ನ ಶೀಲದ ಪಾವಿತ್ರತೆಯನ್ನು ಹಾಳು ಮಾಡಿಕೊಳ್ಳುವ ಲಜ್ಜಗಟ್ಟ ಕುಲದಲ್ಲಿ ಹುಟ್ಟಿಲ್ಲ ನಾನು.
ಸುಮ್ಮನೆ ಮರ್ಯಾದೆಯಿಂದ ಇಲ್ಲಿಂದ ಹೊರಟೋಗೋ ನೀನು. ನೋಡು, ಇಷ್ಟೆಲ್ಲ ಮಾತನಾಡ್ತಿದ್ಯಾ ಅಂದ್ಮೇಲೆ ನಿಜವಾಗ್ಲೂ ನೀನೇನಾದ್ರೂ ಗಂಡ್ಸೇ ಆಗಿದ್ರೆ ಬಾರೋ ಗಂಡ್ಸಾಗಿ ಮುಂದಕ್ಕೆ. ಏ ಲಕ್ಷ್ಮಿ, ಈ ವೀರಾದ ವೀರನಿಗೆ ಗಂಡು ಸ್ಥಾನಕ್ಕೆ ಸವಾಲು ಹಾಕಿದೆಯಾ ಹೆಣ್ಣೆ? ಪ್ರೇಮದಾಟೆಗಾಗಿ ಸೊಂಟದ ಗಂಟನ್ನು ಬಿಚ್ಚಿ ಗರ್ಭ ಧರಿಸು ಹೆಣ್ಣು ನೀನು. ನಿನ್ನಂತ ಹೆಣ್ಣಿಗೆ ಗರ್ಭದಾನ ಮಾಡುವ ವೀರ ಪುರುಷನಿಗೆ ಸವಾಲೆಂದರೆ ಪಂಚಪ್ರಾಣ. ಅಂದು ಪಾಂಚಾಲಿಯ ಸೆರಗನ್ನು ಹಿಡಿದು ದುಶಾಸನಕ್ಕಿಂತಲೂ ಕಠೋರವಾಗಿರುವ ಈ ಮನೋಹರ ನಿನ್ನ ಸೇಲ ಕೆಡಿಸದೆ ಬಿಡಲಾರೆ. ಬಾರೇ ಬಾ. ಕುಲಕಂಟಕ ಮನೋಹರ, ಕೈ ಬಿಡಲೇ ಈ ನಿರಪರಾಧಿ ಹೆಣ್ಣನ್ನು. ಈ ನನ್ನ ಸವಾಲಿನಲ್ಲಿ ಜಾಬ್ ಕೊಡಲು ಬಂದಿರುವ ನೀನ್ಯಾರಲೇ? ಈ ಭಾರತದ ನಾರಿಯರ ಧಕ್ಕೆ ಮಾಡುವ ನಿಮ್ಮಂತವರ ಕಣ್ಣು ಕೀಳುವ ಈ ಕುರಿಗಾರ ವೀರ ಸಂಗೊಳ್ಳಿ ರಾಯ್ ನನ್ನ ವಂಶದ ಸೂರ. ಲೇ ಬೀರ್ಯ, ಸತ್ತು ಹೋದವರನ್ನು ಹೆಸರು ಹೇಳಿ ಚದುರಿಸಿಕೊಳ್ಳಬೇಡ ನಿನ್ನ ಹಿರಿಮೆಯನ್ನು. ನಾನೇ ಸೂರನೆಂದು ನನ್ನ ಇದೆ ತಟ್ಟಿ ನಿಂತವರನ್ನು ಎಂದಿಗೂ ಜೀವಂತದಿಂದ ಕೈಬಿಟ್ಟಿಲ್ಲ. ಸುಮ್ಮನೆ ಅವನನ್ನು ಕೈಬಿಟ್ಟು ಹೋಗಿಬಿಡು. ಲೇ, ನಿನ್ನಂತ ಕಸಡ ರೌಡಿಗೆ ಹೆದರಿ ಈ ಕುವರಿಯನ್ನು ನಿನಗೆ ಒಪ್ಪಿಸಲಿಕ್ಕೆ ನಾನೇನು ಹೇಡಿಯಲ್ಲಲೇ? ಹೆಣ್ಣೆಂದರೇನು ಬಜಾರದಲ್ಲಿ ಸಿಗುವ ಹಣ್ಣಲ್ಲ. ಹೆಣ್ಣು ಈ ಹಳದಿ ಕರ್ನಾಟಕ ಬಾವುಟದ ಹಳದಿ ಕೇಸರಿ ಚಿಹ್ನೆ. ಕುಂಕುಮ ಅರಿಶಿನ ಎಂಬುದು ಈ ಗರತಿಯ ಸಂಕೇತ. ಈ ಬಾವುಟ ಮುಟ್ಟಿದ್ರೇನೆ ನಾವು ಸುಮ್ಮನೆ ಬಿಡಲ್ಲ. ಅಂತದ್ರಲ್ಲಿ ನೀನು ನಿಜವಾದ ಹೆಣ್ಣನ್ನೇ ಮುಟ್ಟಿದ್ದೀಯಾ ಅಂದ ಮೇಲೆ ನಿನ್ನನ್ನು ಕೊಡಲಿಯಿಂದ ಕಸಕಸನೆ ಕಡಿದು ಹಾಕಿಬಿಡ್ತೇನೆ. ಬೇಡ ವೀರ್ಯ, ಬೇಡ. ನನ್ನೊಂದಿಗೆ ಕಾದಾಡಿಸಬೇಡ. ಏಕೆಂದರೆ ಈ ರಣರಂಗದಲ್ಲಿ ಇದು ಸೇಡಿಟ್ಟ ಸರ್ಪ. ಸರ್ಪ ನೀನು ಸೇಡಿಟ್ಟ ಸರ್ಪವಾದರೆ ಅದನ್ನು ಎತ್ತಿ ಗರಗರಣಿ ಬೀಸಾಕುವ ಗರುಡನಿದ್ದೇನೆ. ಹೆಚ್ಚಾಗಿ ನೀನು ಚೀರಿದರೆ ಈ ಕುರಿ ಬಲ್ಲಿದ ಟಗರು ನಿನ್ನೆದೆಗೆ ಗುದ್ದಿ ಸೀಳುವುದು ಸೋಕೆ. ಟಗರು ಲೇ ಬೀರ, ಕುರಿ ಹಾಲ ಕುಡಿದವರೆಲ್ಲರೂ ಟಗರಾಗಲಿಕ್ಕೆ ಸಾಧ್ಯವಿಲ್ಲ. ಇದೊಂದು ಸಮಯ ಹೋಗ್ಲಿ. ಮುಂದೆ ಈ ನನ್ನ ಚದುರಂಗದಾಟದಲ್ಲಿ ಟಗರು ಹೇಗೆ ನೆಲ ಕಚ್ಚುಂತೆ ನೋಡ್ತಾ ಇರೋ. ದಿಸ್ ಈಸ್ ಮೈ ಚಾಲೆಂಜ್. ಹೋಗ್ಲೇ ಹೋಗು. ಯುದ್ಧದಕ್ಕೆಲ್ಲ ಹೆದರುವವನಲ್ಲ ಈ ಬೀರ. ಹಾ, ಯಾರಮ್ಮ ನೀನು ಈ ಒಂಟಿ ಕಾಡಿನಲ್ಲಿ ಬಂದಿದೆಯಲ್ಲ? ನೋಡಿ, ಈ ಊರ MLA ತಂಗಿ ನಾನು. ನೋಡಿ, ಈ ಕಾಮಕನ ಕೈಯಿಂದ ನನ್ನನ್ನು ಪಾರ್ ಮಾಡಿದ್ದಕ್ಕೆ ನಿಮಗೆ ಶರಣು ಶರಣಾರ್ಥಿ. ಓಹೋ, ಪಂಜರದ ಒಳಗಿಟ್ಟು ಸಾಕ್ಯದ ಗಿನಿಗೆ ಈ ಪರಿಸ್ಥಿತಿ. ನೋಡಿ, ಈ ನಿಮ್ಮ ಧೈರ್ಯ ಸಾಹಸನ್ನು ಕಂಡು ನಿಮ್ಮನ್ನು ನಾನು ತುಂಬಾ ಮೆಚ್ಚಿಕೊಂಡಿದ್ದೇನೆ. ನನ್ನ ಕೊರಳಿಗೆ ನೀವೇ ತಾಳಿ ಕಟ್ಟಬೇಕಂತ ನಿಮ್ಮ ಕಾಲಿಗೆ ಬಿದ್ದು ಬೇಡ್ಕೊಳ್ತೀನಿ ನಾನು. ಎದ್ದೇಳಮ್ಮ, ಎಂತ ನಿರ್ಧಾರ ನಿನ್ನದು? ನಿನ್ನ ತಂದೆ ಮೊದಲೇ ನನ್ನ ಕಡುವೈರಿ. ಅಂಥದ್ರಲ್ಲಿ ನೀನು ಬಾಳ ಸಾಲಿ ಕಲ್ತಾಕಿ. ನನಗೂ ನಿನಗೂ ವಿವಾಹ ಎಲ್ಲಿಯ ಹೊಂದಾಣಿಕೆ? ಸುಮ್ಮನೆ ಮನೆ ಕಡೆಗೆ ನಡಿ. ನೋಡಿ, ಪ್ರೀತಿ ಪ್ರೇಮಕ್ಕೆ ಬಡವ ಶ್ರೀಮಂತ ಅನ್ನೋ ಮನವರಿಕೆ ಇಲ್ಲ. ನಾನು ನಿಮ್ಮನ್ನು ಮನಸಾರೆ ಪ್ರೀತಿ ಮಾಡ್ತಿದ್ದೇನೆ. ಯಾಕೆ? ಶ್ರೀಮಂತರ ಮೈಯಲ್ಲಿ ಹರಿಯೋದು ರಕ್ತನೇ ತಾನೆ. ಒಟ್ಟಿನಲ್ಲಿ ಈ ನಿಮ್ಮ ಕುರಿ ಮರಿಯನ್ನು ಕಾಯ್ದು ನಿಮ್ಮ ಹೆಸರನ್ನು ತರುತ್ತೇನೆ ನಾನು. ದಯವಿಟ್ಟು ನನ್ನ ಪ್ರೀತಿಯನ್ನು ಒಪ್ಕೊಳ್ಳಿ, ಇಲ್ಲಾಂದ್ರೆ ನನ್ನ ಮೇಲೆ ಆಣೆ ಆಗಿದೆ. ಅಯ್ಯೋ ಶಿವ ಶಿವ, ಆಣೆ ಪ್ರಮಾಣನು ಮಾಡಿಯೇ ಬಿಟ್ಟಿಯಾ? ಅಯ್ಯೋ ಮಾರುತೇಶ, ಹೀಗೇನು ಮಾಡ್ಲಪ್ಪ? ಈ ವಿಷಯವನ್ನು ಅಣ್ಣನಿಗೆ ಹೇಗೆ ಹೇಳೋದು? ಇದೊಳ್ಳೆ
ಆ ಕವಿರತ್ನ ಕಾಳಿದಾಸನ ಕಥೆ ಆಯ್ತಲ್ಲ. ಅಂದು ಕಾಳಿದಾಸನನ್ನು ಕವಿರತ್ನನನ್ನಾಗಿ ಮಾಡಲಿಲ್ಲವೇ ಅವನ ಹೆಂಡತಿ? ನಾನು ನಿಮ್ಮ ಹೆಂಡತಿಯಾಗಿ ಈ ನಾಡಿಗೆ ರಾಜನಾಗಿ ಮಾಡುತ್ತೇನೆ, ಏನಂತೀರಾ? ಈ ನಿನ್ನ ಮಾತು ನಂಬಲೆ? ದೇವರಾಣಿಗೂ ಸತ್ಯ ನನ್ನ ಮಾತು. ಹಾಗಾದರೆ ಮದುವೆ ಮಾತ್ರ ನನ್ನನ್ನು ಕೇಳೇ ಆಗೋದು. ಆಯ್ತು, ನಿಮ್ಮ ಇಷ್ಟದಂತೆ ಆಗಲಿ. ನುಡಿಸು ನನ್ನ ಕಿಸಿಸು ನನ್ನ ಸಖಿ ಸಖಿ ಸಖಿ